ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಗಾಗಲೇ ತಮಿಳ್ನಾಡು ಮತ್ತು ಟಟ್ಟು ನೋಡಿ ಗೊತ್ತಾಗಿರುತ್ತೆ. ಹೌದು, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಲೇ ಆಲ್ರೌಂಡ್ ಆಯುರ್ವೇದಿಕ್ ಫಾರ್ ಬಡ್ಜೀಸ್ ಅಂತ ಮಾಡ್ತಾಯಿದ್ದೀನಿ. ಜೊತೆಗೆ ನಿಮ್ಮ ಬಡ್ಜೀಸ್ಗಳು ಮರಿಗಳು ಮಾಡಿರ್ತವೆ. ಅವು ಮರಿಗಳು ಮಾಡಾದ್ಮೇಲೆ ದೊಡ್ಡವಾಗ್ತಾ ಆಗ್ತಾ ಪುಕ್ಕಗಳನ್ನ ಕಿತ್ತಾಕ್ತವೆ. ಅಂದರೆ ಮರಿ ಪುಕ್ಕಗಳನ್ನ ಅದ್ರ ಅಮ್ಮನೇ ಕಿತ್ತಾಕುತ್ತೆ. ಅಂದರೆ ಪ್ಲಕ್ಕಿಂಗ್ ಮಾಡುತ್ತೆ. ಈ ಪ್ಲಕ್ಕಿಂಗ್ ಮಾಡಿ ರಕ್ತ ಬರಿಸಿ ಅಥವಾ ಸಾಯಿಸುತ್ತೆ. ಇದೆಲ್ಲ ಏನಕ್ಕಾಗುತ್ತೆ ಅನ್ನೋದೆಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋ ಕಂಪ್ಲೀಟ್ ನೋಡಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವೇನ ಫಸ್ಟ್ ಟೈಮ್ ನೀವು ಯೂಟ್ಯೂಬ್ ಚಾನಲ್ ಮಾಡಿ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ. ಇದ್ರ ಮೂಲಕ ನಾನು ಹಾಕುವಂಥ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ವಿಡಿಯೋ ನೋಡ್ಕೊಂಡು ಬಂದ್ಬಿಡೋಣ ಬೇಗ. ಓಕೆ ಗೈಸ್, ಈಗ ಮೊದಲನೇದಾಗಿ ಹೇಳೋದಾದರೆ ಆಲ್ರೌಂಡ್ ಆಯುರ್ವೇದಿಕ್ ಅಂತ. ಅಂದರೆ ಆಯುರ್ವೇದಿಕ್ ಏನೇನು ಕೊಡ್ಬೇಕು ನಾವು ಆಯುರ್ವೇದಿಕ್ ಅಂತಂದರೆ, ಈಗ ನಿಮ್ಮ ಮನೇಲಿರುವಂತಹ ಸೊಪ್ಪು ಅಥವಾ ಸದೇನ ಉಪಯೋಗಿಸ್ಕೊಂಡು ನಿಮ್ಮ ಬಡ್ಜೆಟ್ನ ಹೇಗೆ ಹೆಲ್ದಿಯಾಗಿ ಇಟ್ಕೊಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಫಸ್ಟು ಮೊದಲನೇದಾಗಿ ಈ ಮಳೆಗಾಲದಲ್ಲಿ ಹಾಗೂ ಚಳಿಗಾಲದಲ್ಲಿ ನೀವು ಪುದೀನ ಸೊಪ್ಪನ್ನು ನಿಮ್ಮ ಬಡ್ಜೆಟ್ಗೆ 1 ತಿಂಗಳಿಗೆ 1 ಸರಿನಾರು ಕೊಡಲೇಬೇಕು. ನಿಮ್ಮ ಕೈಲಾದರೆ 1 ತಿಂಗಳಿಗೆ 1 ಸರಿ ಕೊಡಿ, ಇಲ್ಲ ಅಂತಂದರೆ 1 ತಿಂಗಳಿಗೆ 2 ಸರಿನಾರು ಕೊಡಿ. ನಿಮ್ಮ ಬಡ್ಜೆಸ್ ಒಳ್ಳೆ ಹೆಲ್ದಿಯಾಗಿರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ ತುಂಬ. ಜೊತೆಗೆ ನಿಮ್ಮ ಬಡ್ಜೆಸ್ಗೆ ಏನಾರು ಲೂಸ್ ಮೋಷನ್ ಆಗಿತ್ತು ಅಂತಂದರೆ ತುಳಸಿ ಲೀವ್ಸ್ನ ಕೊಡಿ. 3 ದಿನ ಕೊಡಿ, ಡೈಲಿ 3 ದಿನ. ಇವತ್ತು ಶುರು ಮಾಡಿದ್ರೆ ಇವತ್ತು ನಾಳೆ ನಾಡ್ದು 3 ದಿನನೂ ಕಂಟಿನ್ಯೂಸ್ ಆಗಿ ಬೆಳಿಗ್ಗೆ ಸಂಜೆ ತುಳಸಿ ಲೀವ್ಸ್ನ ಕೊಡಿ. ಆಮೇಲೆ ತುಳಸಿ ಲೀವ್ಸ್ ಕೊಡಬೇಕಾದ್ರೆ ನೀವು ಫಸ್ಟ್ ಅದನ್ನ ಗಿಡದಿಂದ ಕಿತ್ಬಿಟ್ಟು ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ನೀಟಾಗಿ ಕೊಡಿ. ಹಂಗೆ ಆ ಗಿಡದಿಂದ ಕಿತ್ತಿ ಡೈರೆಕ್ಟ್ ಹಾಕಿದ್ರೆ ಅವು ತಿನ್ನೋಕ್ಕಾಗಲ್ಲ. ಯಾಕೆಂತಂದರೆ ಒಂಥರ ಒಣಗಿರೋ ಥರ ಆಗಿರುತ್ತೆ. ಅಲ್ಲಿ ಬಿಸಿಲಲ್ಲಿ ನೆಂದಿದ್ರೆ ಸ್ವಲ್ಪ ಅವಕ್ಕೆ ತಿನ್ನೋಕೊಳ್ಳೆ ಚೆನ್ನಾಗಿರುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಬಡ್ಜೆಟ್ಗೆ ಲೂಸ್ ಮೋಷನ್ ಆಗಿಲ್ಲ ಆದರೂ ನಾನು ತುಳಸಿ ಲೀವ್ಸ್ ಏನು ಕೊಡಲ್ಲ ಅಂತ ಕೊಡಬಾರ್ದು ಅಂತ ಏನು ಅನ್ಕೋಬೇಡಿ. ನಿಮ್ಮ ಬಡ್ಜೆಟ್ ಹೆಲ್ದಿಯಾಗಿರಬೇಕು, ಲೂಸ್ ಮೋಷನಿಂದ ತಡಿಬೇಕು ಅನ್ನೋದಾದರೆ ನೀವು ತುಳಸಿ ಲೀವ್ಸ್ನ ತಿಂಗಳಿಗೆ 1 ಸರಿನಾರು ಅದಕ್ಕೆ ಹಾಕಲೇಬೇಕು. ಲೂಸ್ ಮೋಷನ್ ಆಗಿಲ್ಲ ಅಂದರೆ, ಆಗಿದ್ದರೆ 3 ದಿನ. ಆಮೇಲೆ ಈಗ ಜನವರಿಯಿಂದ ಶುರು ಮಾಡೋದಾದರೆ ಬ್ರೀಡಿಂಗ್ ಟೈಮಲ್ಲಿ ತುಂಬ ಎಚ್ಚರಿಕೆಯಿಂದ ನಿಮ್ಮ ಬಡ್ಜೆಟ್ಗೆ ಒಳ್ಳೊಳ್ಳೆ ಸೊಪ್ಪು ಸದೆಯನ್ನು ಕೊಡಬೇಕು. ಸೊಪ್ಪು ಯಾವುದು ಅಂತ ಅಂದರೆ ಪಾಲಕ್ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಈ ಮೆಂತ್ಯ ಸೊಪ್ಪು, ಈ 3 ಸೊಪ್ಪುಗಳನ್ನು ಕೊಡಿ. ಒಳ್ಳೆಯದು, ತುಂಬ ಒಳ್ಳೆಯದು ಈ 3 ಸೊಪ್ಪು. ಪಾಲಕ್ ಸೊಪ್ಪು ಕೊಡೋದ್ರಿಂದ ಬಡ್ಜೆಸ್ ಹೆಲ್ತ್ ಸೂಪರಾಗಿರುತ್ತೆ. ಮಾತ್ರ ಒಳ್ಳೆ ಸೌಂಡ್ ಮಾಡಿಕೊಂಡು ಒಳ್ಳೆ ವಾಯ್ಸ್ ಬರುತ್ತೆ ಅದಕ್ಕೆ. ಆಮೇಲೆ ನೀವು ಪುದೀನ ಸೊಪ್ಪು ಕೊಡೋದ್ರಿಂದ ನಿಮ್ಗೆ ಆಗಲೇ ಗೊತ್ತಿರುತ್ತೆ, ನಾನು ಆಗಲೇ ಹೇಳಿದ್ದೆ, ಕೊಟ್ಟರೆ ನಿಮ್ಮ ಬಡ್ಜೆಸ್ಗೊಳ್ಳೆ ಒಳಗಡೆ ಏನಾರ ಹುಳ ಗಿಡ ಇದ್ದರೆ ಅದನ್ನ ಸಾಯಿಸೋದು ಆ ಥರದ್ದೆಲ್ಲ ಮಾಡುತ್ತೆ. ಜೊತೆಗೆ ನೀವು ಏನಾರ ಮೆಂತ್ಯ ಸೊಪ್ಪು ಕೊಟ್ರಿ ಅಂತಂದರೆ ಅದರಲ್ಲಿ ಒಳ್ಳೆ ಕ್ಯಾಲ್ಶಿಯಮ್ಮು, ವಿಟಮಿನ್ ಆ್ಯಂಡ್ ಮಿನರಲ್ಸ್ ಎಲ್ಲ ತುಂಬಿ ತುಳುಕ್ತಾ ಇರುತ್ತೆ. ಅಂದರೆ ವಿಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಎಲ್ಲ ಇರುತ್ತೆ. ಆದ್ದರಿಂದ ನಿಮ್ಮ ಬಡ್ಜೆಸಿಗೆ ಕೊಟ್ಟರೆ ಅದು ಹೋಗಿ ಮರಿಗೆ ತಿನ್ನಿಸ್ಬಿಟ್ಟು ಆ ಮರಿ ಕೂಡ ಹೆಲ್ದಿಯಾಗಿ ಬೆಳೆಯೋಕ್ಕೆ ಸಾಧ್ಯತೆ ಆಗುತ್ತೆ. ಈಗ ನೆಕ್ಸ್ಟ್ 2ನೇ ಟಾಪಿಕ್ ಕಡೆ ಬರೋದಾದರೆ, ನಿಮ್ಮ ಬಡ್ಜೆಸ್ಗಳು ಮರಿ ಮಾಡಿರ್ತವೆ, ಆದರೆ ಯಾಕವು ಮರಿ ಮಾಡಾಗಿ ದೊಡ್ಡವಾಗ್ತಾನೆ ಈ ಪುಕ್ಕಗಳನ್ನ ಕಿತ್ತಾಕಿ ರಕ್ತ ಬರ್ತವೆ ಅನ್ನೋದು ಕಾರಣ ಏನಂತಂದರೆ, ನಿಮ್ಮ ಬಡ್ಜೀಸ್ ಅಂದರೆ ಈಗ ಫೀಮೇಲ್ ಬಡ್ಜಿ ಮರಿ ಮಾಡಿರುತ್ತಲ್ಲ, ಆ ಫೀಮೇಲಲ್ಲಿ ಕ್ಯಾಲ್ಸಿಯಂ ಕೊರತೆ ಇರೋದ್ರಿಂದ ಮೊಟ್ಟೆ ಹೊಡೆದಾಕೋದು ಅಥವಾ ಮರಿಗಳನ್ನ ಸಾಯಿಸೋದು, ಮರಿಗಳನ್ನ ಕಚ್ಚಿ ರಕ್ತ ಕುಡಿಯೋದು ಅಥವಾ ಮರಿಗಳ ಪುಕ್ಕಗಳನ್ನ ಕಿತ್ತಾಕೋದು, ಇದನ್ನೆಲ್ಲ ಮಾಡ್ತಾ ಇರ್ತವೆ. ಆದರೆ ನೀವು ಅದನ್ನು ತಡಿಬೇಕು ಅನ್ನೋದಾದರೆ ಅದ್ರ ಫುಡ್ಡಿಗೆ ಕಾಡ್ ಲಿವರ್ ಆಯಿಲ್ ಅಂತ ಒಂದು ಸಿಗುತ್ತೆ, ಕ್ಯಾಪ್ಸ್ಯೂಲು. ಆ ಕ್ಯಾಪ್ಸ್ಯೂಲ್ನ ಹಾಕ್ಬಿಟ್ಟು ಕೊಡಿ. ಇಲ್ಲ ನಿಮ್ಗೆ ಅದು ಸಿಕ್ಕಿಲ್ಲ ಅಂತಂದರೆ ವೀಟ್ ಜಮ್ ಆಯಿಲ್ ಅಂತಲೂ ಸಿಗುತ್ತೆ ಒಂದು, ವಿಟಮಿನ್ D3 ಅದು. ವಿಟಮಿನ್ ಡಿ3 ಲೆಸ್ ಆಗಿದ್ರೇ ಆ ಬಡ್ಜೆಸ್ ಆ ಥರ ಮರಿಗಳಿಗೆ ತೊಂದರೆ ಕೊಡೋದು. ವಿಟಮಿನ್ D3 ತೊಂದರೆ ಆಗಿರೋದ್ರಿಂದ ನೀವು ಆ ಥರ ಮಾಡಬೇಕು. ವೀಟ್ ಜಮ್ ಆಯಿಲ್ ಅಂತ ಇರುತ್ತೆ, ಅದನ್ನು ನೀವು, ಅದು ಕೂಡ ಕ್ಯಾಪ್ಸ್ಯೂಲೆ, ಅದನ್ನು ನೀವು ಬಡ್ಜೆಸ್ ಫುಡ್ಡಿಗೆ ಹಾಕಿ. ಆಮೇಲೆ ಪ್ಲಕ್ಕಿಂಗ್ನ ನೀವು ತಡಿಬೇಕು ಅನ್ನೋದಾದರೆ ಅಲೋವೆರಾ ಜೆಲ್ ಬರುತ್ತಲ್ಲ, ಅಲೋವೆರಾ ಔಷಧಿ ಬರುತ್ತಲ್ಲ, ಅದನ್ನು ನೀವು ತಗೊಂಡು, ಅಲೋವೆರಾ ಜೆಲ್ ಅಂದರೆ ಅದೇ ಅಲೋವೆರಾ ಗಿಡ ಇರುತ್ತಲ್ಲ, ಆ ಗಿಡನ ತೊಗೊಂಡು ಅದರಲ್ಲಿ ಇರೋಂಥ ಜೆಲ್ನ ನೀವು ಒಂದು ಕಡೆ ಒಂದು ಬಟ್ಲಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ತೊಗೊಂಡು ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಮರಿ ಇರುತ್ತಲ್ಲ ಆ ಮರಿಗೆ ಲೈಟಾಗಿ ಅಪ್ಲೈ ಮಾಡಿ. ಆ ಥರ ಮಾಡೋದ್ರಿಂದ ಅದ್ರ ಅಮ್ಮ ಕೀಳಕ್ಕೆ ಹೋಗೋಕ್ಕಾಗಲ್ಲ, ವಾಸನೆಗೆ ದೂರ ಹೊರಟೋಗುತ್ತೆ, ಮರಿಗೆ ಯಾವುದೇ ರೀತಿ ತೊಂದರೆ ಆಗೋಲ್ಲ. ಈ ಥರ ಮಾಡೋದ್ರಿಂದ ನಿಮ್ಮ ಬಡ್ಜೆಸ್ ಮರಿಗಳನ್ನ ಉಳಿಸ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ, ಹಾಗೂ ಇನ್ಫಾರ್ಮೇಟಿವ್ ಆಗಿದೆ ಅಂತಲೂ ಅಂದ್ಕೊತೀನಿ. ವಿಡಿಯೋನ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಎಲ್ಲ ರೀತಿಯ ಸೋಷಲ್ ಮೀಡಿಯಾ ಲಿಂಕ್ಸ್ ಆಗಿರ್ಬೋದು, ಎಲ್ಲ ಲಿಂಕ್ಸ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಹೋಗಿ ಫಾಲೋ ಮಾಡ್ಬೋದು.
ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಫಾಲೋ ಮಾಡ್ಬೋದು. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋಲಿ ಒಂದು ಹೊಸ ಟಾಪಿಕ್ ಜೊತೆ.